ಈ ಥರದ ರಿಲಿಜಿಯಸ್ ಬುಕ್ಸ್ನ ಬೈಬಲ್ ಮತ್ತು ಕುರಾನ್ ಇಸ್ ಎ ರಿಲಿಜಿಯಸ್ ಬುಕ್ ನಮಗೆ ನಿಮಗೆಲ್ಲರಿಗೂ ಗೊತ್ತಿದೆ ಅದರಿಂದ ಅದನ್ನು ಇನ್ಸಿಸ್ಟ್ ಮಾಡೋದಕ್ಕೆ ಯಾವುದೇ ಕಾರಣಕ್ಕೆ ಬರಲ್ಲ ಬಟ್ ಆದರೆ ನೆನ್ನೆ ಅವರು ಎಲ್ಲೋ ಒಂದು ಕಡೆ ಹೇಳ್ಕೊಂಡಿದ್ದಾರೆ ತಾವು ನಮಗೆ ಗೊತ್ತಿಲ್ಲದೆ ಆಗಿದೆ ಅನ್ನುವಂಥದ್ದನ್ನು ಹೇಳ್ಕೊಂಡಿದ್ದಾರೆ ಬಟ್ ಆದರೆ ಅವ್ರು ಮಾಡಿರುವಂಥದ್ದು ದೊಡ್ಡ ತಪ್ಪು ಅದಕ್ಕೆ ಸೂಕ್ತವಾದಂಥ ಕ್ರಮ ಎಜುಕೇಷನ್ ವಿವರಣೆ ಕೇಳಿದ್ರೆ ನಿಮ್ಮ ಅಧಿಕಾರಿಗಳನ್ನು ಕಳಿಸಿ ನಿನ್ನೆ ಬಿಒ ಹೋಗಿದ್ರಂತೆ ಸಿಲೆಬಸ್ ಅಲ್ಲಿ ಇದೆಯಾ ಅಥವಾ ಔಟ್ ಆಫ್ ಸಿಲೆಬಸ್ ಅಲ್ಲಿ ಎಕ್ಸ್ಟ್ರಾ ಕರಿಕ್ಯುಲಮ್ ಆಕ್ಟಿವಿಟಿ ಇರೋದಾ ಸರ್ ಅದು ಕ್ಲಿಯರ್ ಕಟ್ ಆಗಿ ವೆಬ್ಸೈಟಿನ ಪ್ರಕಾರ ಅವರು ಬೈಬಲ್ ಇಸ್ ಎ ಕಂಪಲ್ಸರಿ ಫಾರ್ ಎವ್ರಿ ಸ್ಟೂಡೆಂಟ್ ಅಂತ ಹೇಳಿದ್ದಾರೆ ದೇ ಹ್ಯಾವ್ ಟು ಕ್ಯಾರಿ ಎಕ್ಸಾಮ್ ಮಾಡ್ತಾರಂತೆ ಹೆಂಗ್ ಎಕ್ಸಾಮ್ ಮಾಡ್ತಾರೆ ಯಾಕಂದ್ರೆ ನೀವು ಬೈಬಲ್ಗೆ ಪರೀಕ್ಷೆ ಇದೆ ಎಕ್ಸಾಮ್ ಇದೆ ಅದಕ್ಕೆ ಕ್ವೆಶ್ಚನ್ಸ್ ಇದೆ ಅಂತ ಆನ್ಸರ್ ಬರಬೇಕು ವಿದ್ಯಾರ್ಥಿಗಳು ಖಂಡಿತ ನಾನು ಹೇಳಿದ್ನಲ್ಲ ಒಟ್ಟವರು ಮಾಡಿರುವಂಥದ್ದು ಪೂರ್ಣವಾಗಿ ತಪ್ಪು ಮಾಡಿದ್ದಾರೆ ಅದಕ್ಕೆ ನಮ್ಮ ನೋಟಿಸ್ಗೆ ಅವ್ರು ರಿಪ್ಲೈ ಕೊಡ್ಲಿಕ್ಕೆ ಒಟ್ಟ ಮೇಲೆ ನಾವು ಸೂಕ್ತ ಕ್ರಮ ಅಂತ ಅಲ್ಲ ಯಾವುದೇ ಶಿಕ್ಷಣ ಸಂಸ್ಥೆಗಳು ಕರ್ನಾಟಕದಲ್ಲಿ ರಿಜಿಸ್ಟರ್ ಆಗಿ ಕರ್ನಾಟಕದಲ್ಲಿ ನಡೆಸ್ತಾರೆ ಅವರು ಕರ್ನಾಟಕದ ಎಜುಕೇಷನ್ ಆ್ಯಕ್ಟ್ ಒಳಗಡೆ ಒಳಪಡ್ತಾರೆ ಅದು ಯಾವುದೇ ಸಂಸ್ಥೆ ಇರ್ಬೋದು ಮೈನಾರಿಟಿ ಸಂಸ್ಥೆಗಳಿಗೆ ಅಡ್ಮಿನಿಸ್ಟ್ರೇಟಿವ್ ಒಂದಷ್ಟನ್ನು ಇದನ್ನು ಕೊಟ್ಟಿದೆ ಹೊರತು ಅವರು ಯಾರನ್ನು ತಗೋಬೇಕು ಯಾರನ್ನ ಬಿಡಬೇಕು ಅನ್ನೋದು ಕೊಟ್ಟಿದೆ ಹೊರತು ಸಿಲೆಬಸ್ಸಿನ ದೃಷ್ಟಿಯಲ್ಲಿ ಕರಿಕುಲಮ್ಮಿನ ದೃಷ್ಟಿಯಲ್ಲಿ ಯಾವುದೇ ಥರದಾದಂಥ ಬೇರೆ ವಿಶೇಷ ಸೌಲಭ್ಯ ಅವ್ರಿಗೆ ಕೊಟ್ಟಿಲ್ಲ ಅವರೆಲ್ಲರೂ ಎಜುಕೇಷನಲ್ ಆ್ಯಕ್ಟ್ ಒಳಗಡೆನೇ ಬರ್ತಾರೆ ಅದ್ರ ಒಳಗಡೆನೇ ಅವ್ರದ್ದು ಎಲ್ಲ ಥರದ ಪಠ್ಯಪುಸ್ತಕದ ಕ್ರಮ ಮತ್ತೊಂದು ಅದರಲ್ಲೇ ಇರಬೇಕಾಗತ್ತೆ ನಾವು ಎನ್ ಓ ಸಿಗೆ ಸಿ ಬಿ ಎಸ್ ಸಿಗೆ ಎನ್ ಓ ಸಿ ಕೊಡೋ ಟೈಮಲ್ಲೂ ಸಹಿತ ನಾವು ಕ್ಲಿಯರ್ ಕಟ್ ಆಗಿ ಕರ್ನಾಟಕ ಎಜುಕೇಷನ್ ಆ್ಯಕ್ಟ್ ಅಲ್ಲಿ ಎಲ್ಲ ಥರದಲ್ಲಿ ಇದೆಯಾ ಅಂತ ನೋಡಿ ನಾವು ಕೊಡೋಣ ಖಂಡಿತ ಇದನ್ನು ಇಮಿಡಿಯೇಟ್ ಆಗಿ ನಾ ಲೀಗಲ್ ಪ್ರೊಸೀಜರನ್ನು ಫಾಲೋ ಮಾಡಿ ನಾವು ಆ್ಯಕ್ಷನ್ ತಗೊಳ್ಳೋ ತೋರಿದ್ವಿ ಸರ್ ಒಂದೇ ನಿಯಮ ಉಲ್ಲಂಘನೆ ಆಗಿದೆ ಅಂತಂದ್ರೆ ಅನಧಿಕೃತ ಅಂತ ಆಯ್ತು ಅಲ್ಲಿ ಬೋಧನೆ ಮಾಡ್ತಾ ಇರುವಂತ ರಾಜ್ಯದಲ್ಲಿ ತುಂಬಾ ಕ್ರೈಸ್ತ ಸಮುದಾಯದಿಂದ ನಡೆಸಲ್ಪಡುವಂತಹ ಶಿಕ್ಷಣ ಸಂಸ್ಥೆಗಳಿಂದ ಎಲ್ಲ ಶಿಕ್ಷಣ ಸಂಸ್ಥೆಗಳ ಮೇಲೆ ಪರಿಶೀಲನೆ ನಡೆಸೋದು ಬೇರೆ ಯಾವುದಾದ್ರೂ ಶಾಲೆಯಲ್ಲಿ ಇದೇ ಥರ ಆಗ್ತಿದೆ ಅಂತ ತನಿಖೆ ಮಾಡುವಂತ ಖಂಡಿತ ಇದನ್ನು ನಮ್ಮೆಲ್ಲ ಬಿ ಒಗಳಿಗೆ ಹೇಳ್ತೀವಿ ಈ ಥರದ ತಪ್ಪುಗಳು ಯಾವುದೇ ಇನ್ಸ್ಟಿಟ್ಯೂಷನಿಂದ ಆಗ್ದಂಗೆ ನೋಡ್ಕೊಳ್ಳುವಂಥ ಸೂಕ್ತ ಸೂಚನೆಯನ್ನು ನಾವು ಡಿಪಾರ್ಟ್ಮೆಂಟ್ಗಳಿಂದ ಕೊಡ್ತೀವಿ ಸರಿ ಕೊರೋನಾ ಜಾಸ್ತಿ ಮಕ್ಕಳಿಗೆ ಸ್ವಲ್ಪ ಎಫೆಕ್ಟ್ ಆಗುತ್ತೆ ಶಿಕ್ಷಣ ಇಲಾಖೆ ಏನಾದರೂ ಸಿ ಎಂ ಮೀಟಿಂಗ್ ಮಾಡಿದೆ ಖಂಡಿತ ಸಿ ಎಂ ಅವರ ಮತ್ತು ಟಾಸ್ಕ್ ಫೋರ್ಸ್ ನಿಯಮಗಳೇನಿದೆ ಅದು ಪಾಲನೆ ಮಾಡ್ತೀವಿ ಅದು ಎಜುಕೇಷನಲ್ ಡಿಪಾರ್ಟ್ಮೆಂಟಿಂದ ಸ್ಟ್ಯಾಂಡ್ ಅದೇ ಇರುತ್ತೆ ಕೋವಿಡ್ ಏನು ಹೋದ್ಸಲ್ಲಿ ನಾವೇನು ಸ್ಟ್ಯಾಂಡ್ ತಗೊಂಡಿದ್ದೆವು ಅದೇ ಸ್ಟ್ಯಾಂಡನ್ನು ತಗೊಂತೀವಿ ಯಾವುದೇ ಕಾರಣದಲ್ಲೂ ಮಕ್ಕಳ ವಿದ್ಯಾಭ್ಯಾಸಕ್ಕೆ ತೊಂದರೆ ಆಗದಂಗೆ ನೋಡ್ಕೊಳ್ಳುವಂಥ ಎಲ್ಲ ಪ್ರಯತ್ನಗಳನ್ನ ನಾವು ಅವ್ರು ಹೇಳ್ತಿರೋದು ಜೂನ್ ಜುಲೈಯಲ್ಲಿ ಬರುತ್ತೆ ಅಂತ ಹೇಳ್ತಿರುವಂಥದ್ದು ಅದರಿಂದ ನಮ್ದು 16ರಿಂದ ಓಪನ್ ಆಗೋದು ಓಪನ್ ಆಗುತ್ತೆ ಮೇ 16ರಿಂದ ನಮ್ಮೆಲ್ಲ ಶಾಲೆ ಓಪನ್ ಆಗುತ್ತೆ